ನಮಸ್ಕಾರ. ನಾನು ರವೀಂದ್ರ ಪಂತ್, ಹುಬ್ಬಳ್ಳಿಯ ನಿವಾಸಿ. ಇವತ್ತಿನ ದಿವಸ ಕಫ್ ಮತ್ತು ಕೋಲ್ಡ್ ಇವುಗಳ ಬಗ್ಗೆ ನಾವು ಸ್ವಲ್ಪ ಚರ್ಚೆ ಮಾಡೋಣ. ಜೊತೆಗೆ ಅದಕ್ಕೆ ಅಕ್ಯುಪ್ರೆಷರ್ ಚಿಕಿತ್ಸಾ ಪದ್ಧತಿಯಿಂದ ನಾವು ಯಾವ ರೀತಿಯಾಗಿ ಬೇಗನೆ ಅತ್ಯಂತ ಪರಿಣಾಮಕಾರಿಯಾಗಿ ಗುಣವಾಗಬಹುದು. ಆಕ್ಚುಲಿ ಅಕ್ಯುಪ್ರೆಷರ್ ಚಿಕಿತ್ಸಾ ಪದ್ಧತಿಯಲ್ಲಿ ನಾನಿವತ್ತು ನಿಮ್ಗೆ ಹೇಳ್ತಾ ಇರೋದು ಸೀಡ್ ಥೆರಪಿ, ಅಂದರೆ ಬೀಜಗಳಿಂದ, ಕಾಳುಗಳಿಂದ ನಾವು ನಮ್ಮ ಕಾಯಿಲೆಗಳನ್ನು ಗುಣಪಡಿಸ್ಕೊಳ್ಬಹುದು. ಹೌದಾ? ಈಗ ನಾನು ಹೇಳಿದೆ ನಿಮಗೆ ಕಫ್ ಅಂಡ್ ಕೋಲ್ಡ್, ನೆಗಡಿ ಮತ್ತು ಕೆಮ್ಮು. ಹೌದಾ? ಸೊ ಇವತ್ತಿನ ದಿವಸ ಅಕ್ಯುಪ್ರೆಷರ್ ಮುಖಾಂತರ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡ್ಕೊಳ್ಬಹುದು. ವೆರಿ ಸಿಂಪಲ್, ವೆರಿ ಸಿಂಪಲ್. ನಾನು ಮೊದಲೇ ಹೇಳಿದ್ದೆ, ಈ ಒಂದು ಟೇಪ್ ಎಲ್ಲ ಮೆಡಿಕಲ್ ಶಾಪ್ನಲ್ಲಿ ಸಿಗುತ್ತೆ. ಇದಕ್ಕೆ ನಾವು ಮೆಡಿಟೇಪ್ ಅಂತಲೂ ಹೇಳ್ತೀವಿ ಅಥವಾ ಡಾಕ್ಟರ್ಸ್ ಟೇಪ್ ಅಂತಲೂ ಹೇಳ್ತೀವಿ. ಜೊತೆಗೆ ನಮಗೆ ಮೆಂತೆ, ನೋಡಿ ಮೆಂತೆ ಅಂತೂ ಎಲ್ಲರ ಮನೆಯಲ್ಲೂ ಸಿಗುತ್ತೆ. ತುಂಬ ಚೀಪಾಗಿ ರೇಟ್ ಇದೆ. ನೋಡಿ, ಈ ಒಂದು ಟೇಪ್ನಲ್ಲಿ ನಾವು ಮೆಂತೆಯನ್ನು ಈ ರೀತಿಯಾಗಿ ಹಚ್ಕೋಬೇಕು. ಹೌದಾ? ಓಕೆ. ಈಗ ನಾನು ಎಡಗೈಯ ಉಂಗುರ ಬೆರಳು ಅಂತಂದ್ರೆ ನಾವಿಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ನೋಡಿ ಇಲ್ಲಿ ಮೇಲ್ಗಡೆದು ವಾತ ಜಾಯಿಂಟ್, ಪಿತ್ತ ಜಾಯಿಂಟ್, ಕಫ್ ಜಾಯಿಂಟ್ ಅಂತ ಹೇಳ್ತೀವಿ ನಾವು. ಹೌದಾ? ಕಫ್ ಜಾಯಿಂಟ್ ಲಾಸ್ಟ್ ಕೆಳಗಡೆ ಇದೆಲ್ಲ, ಇದಕ್ಕೆ ಈ ರೀತಿಯಾಗಿ ಮೆಂತೆ ಪಟ್ಟಿ, ನೋಡಿ ವೆರಿ ಸಿಂಪಲ್ ಇದೆ. ಈ ತರ ಆ ಪಟ್ಟಿಯನ್ನ ಹಚ್ಕೊ, ಫುಲ್ ರೌಂಡ್ ಆಗಿ ಎಡಗೈ ಉಂಗುರ ಬೆರಳಿನ ಕಫ್ ಜಾಯಿಂಟ್, ಓಕೆ, ಕಫ್ ಜಾಯಿಂಟ್ಗೆ ಈ ರೀತಿಯ ಪಟ್ಟಿ ಹಚ್ಕೋಬೇಕು. ಆಗಾಗ ಸ್ವಲ್ಪ ಪ್ರೆಷರ್ ಹಾಕ್ತಾ ಇರಬೇಕು. ಪ್ರೆಷರ್ ಸ್ವಲ್ಪ ಹಾಕ್ತಾ ಇದ್ರೆ ಇನ್ನೂ ಬೇಗನೆ ನಮ್ಮ ಕಾಯಿಲೆಗಳ ಗುಣವಾಗುತ್ತೆ. ಇದ್ರ ಜೊತೆಯಲ್ಲಿ ಇದೊಂದೇ ಅಲ್ಲ, ಮತ್ತೊಂದು ಪಟ್ಟಿ ತೆಗೆದುಕೊಳ್ಳೋಣ. ಈ ತರ ನೋಡಿ ತೆಗೆದುಕೊಂಡಿದ್ವಿ. ಬಲಗೈಯ ಕಿರಿಬೆರಳು, ವಾತ ಜಾಯಿಂಟ್, ಪಿತ್ತ ಜಾಯಿಂಟ್, ಕಫ್ ಜಾಯಿಂಟ್. ಓಕೆ, ನೋಡಿ ವಾತ, ಪಿತ್ತ, ಕಫ್. ಈಗ ನಾವು ಕಫ್ ಜಾಯಿಂಟ್ಗೆ ಈ ಒಂದು ಪಟ್ಟಿಯನ್ನ ಹಚ್ಚೋಣ. ಓಕೆ, ನೋಡಿ ವೆರಿ ಸಿಂಪಲ್ ಇದೆ, ವೆರಿ ಎಫೆಕ್ಟಿವ್ ಇದೆ, ಕಾಸ್ಟ್ ಫ್ರೀ ಇದೆ. ಅಂದ್ರೆ ಯಾವುದೇ ರೀತಿಯ ಖರ್ಚು ಇಲ್ಲ ಜಾಸ್ತಿ ಇದಕ್ಕೆ. ನೋಡಿ, ಹೌದಾ? ಎಡಗೈ ಉಂಗುರ ಬೆರಳು, ಬಲಗೈ ಕಿರುಬೆರಳು, ಕೆಳಗಡೆ ಇರುವಂತಹ ಜಾಯಿಂಟ್ ಕಫ್ ಜಾಯಿಂಟ್. ಇದನ್ನ ನೀವು ಸ್ವಲ್ಪ ದಿವಸ ರೆಗ್ಯುಲರ್ ಆಗಿ ಮಾಡ್ರಿ. ನಿಮ್ಗೆ ಬಂದಂತಹ ಈ ಕಫ್ ಅಂಡ್ ಕೋಲ್ಡ್ ಪ್ರಾಬ್ಲಮ್ಸ್, ಕಾಯಿಲೆಗಳು ಕಡಿಮೆ ಆಗ್ತಾ ಬರುತ್ತೆ. ಹೌದಾ? ವೆರಿ ಸಿಂಪಲ್ ಆಗಿದೆ, ನೀವು ಟ್ರೈ ಮಾಡ್ಬೋದು. ಓಕೆ, ಈಗ ನಾನು ಮತ್ತೊಂದು ವಿಷಯ ಹೇಳ್ತಾ ಇದ್ದೀನಿ. ಇವತ್ತು ಒಂದು ದಿವಸನೇ 3 ಕಾಯಿಲೆಗಳಿಗೆ ನಾವು ಯಾವ ರೀತಿಯಾಗಿ ಇದೇ ಮೆಂತೆ ಪಟ್ಟಿಯನ್ನ ಹಚ್ಕೊಂಡು ನಮ್ಮ ಕಾಯಿಲೆಗಳನ್ನು ಕಡಿಮೆ ಮಾಡ್ಕೋಬಹುದು. ಈಗ ನಾನು ಒಂದು ಹೇಳಿದೆ. ನೆಕ್ಸ್ಟ್ ಇನ್ನೊಂದೇನು ಅಂತಂದ್ರೆ, ಜ್ವರ ಯಾರಿಗೆ ಬರೋದಿಲ್ಲ ಹೇಳ್ರಿ? ಎಲ್ರಿಗೂ ಜ್ವರ ಬರುತ್ತೆ. ಮೈಯಲ್ಲಿರುವಂತ ಹೀಟ್, ದೇಹದಲ್ಲಿರುವಂತ ಹೀಟ್, ಉಷ್ಣವನ್ನು ತೆಗೆದು ಹಾಕ್ಬೇಕು. ಜ್ವರ ಬರಬೇಕು ಆಗಾಗ. ತಿಂಗಳ ಜ್ವರ ಬರೋದು ಅಂತಲ್ಲ, ವರ್ಷಕ್ಕೊಮ್ಮೆ 2 ವರ್ಷಕ್ಕೊಮ್ಮೆ ಜ್ವರ ಬಂದ್ರೆ ಒಳ್ಳೇದು ಅಂತ ನಮ್ಮ ಡಾಕ್ಟರ್ಸ್ ಕೂಡ ಹೇಳ್ತಾರೆ. ಈಗ ಅದಕ್ಕೋಸ್ಕರ ಜ್ವರ ಬಂದಾಗ ನಾವು ಯಾವ ರೀತಿಯಾಗಿ ಈ ಒಂದು ಅಕ್ಯುಪ್ರೆಷರ್ ಸೀಡ್ಸ್ ಥೆರಪಿಯಿಂದ ನಾವು ಕೆಲವೊಂದು ಪದ್ಧತಿಯಿಂದ ಕೆಲವೊಂದು ನೋಡಿದ್ವಿ. ಇದೇ ಪಟ್ಟಿ ನಾನು ತೆಗೆದುಕೊಂಡಿದ್ದೀನಿ. ಈಗ ಇದೇ ಪಟ್ಟಿಯಿಂದ ಎಡಗೈ ತೋರು ಬೆರಳು, ನೋಡಿ ತೋರು ಬೆರಳು, 4 ಫಿಂಗರ್ ಅಂತ ಹೇಳ್ತೀವಿ. ಈ ತೋರು ಬೆರಳು ಮೊದಲನೇ ಜಾಯಿಂಟ್ ವಾತ ಜಾಯಿಂಟ್. ವಾತ ಜಾಯಿಂಟ್ಗೆ ಈ ಒಂದು
ಮೆಂತೆ ಪಟ್ಟಿಯನ್ನು ನಾವು ಹಚ್ಚಬೇಕು. ಸರಿಯಾಗಿ ಎರಡು ಕಡೆ. ಅದೇ ರೀತಿಯಾಗಿ ಬಲ ಕೈಗೂ ಕೂಡ, ಬಲ ಕೈ ತೋರ್ಬೆರಳು, ಹೌದಾ ನೋಡಿ. ಅದೇ ಆದ್ರೆ ಇಲ್ಲಿ ವಾತ ಜಾಯಿಂಟಿಗೆ ಹಚ್ತಾ ಇಲ್ಲ, ಪಿತ್ತ ಜಾಯಿಂಟಿಗೆ ಹಚ್ತಾ ಇದೆ. ನಾವು ವಾತ ಪಿತ್ತ ಕಫ್ ಜಾಯಿಂಟ್ ಅಂತ ಹೇಳಿದ್ನಲ್ಲ, ಇಲ್ಲಿ ಪಿತ್ತ ಜಾಯಿಂಟಿಗೆ ಬಲಗೈಗೆ ಹಚ್ಚಬೇಕು. ಸಿಂಪಲ್. ಸ್ವಲ್ಪ ಆಗಾಗ ಸ್ವಲ್ಪ ಪ್ರೆಷರ್ ಹಾಕ್ರಿ. ಇಲ್ಲಿ ಪ್ರೆಷರ್ ಹಾಕ್ತಾ ಇದ್ರೆ ಅಕಸ್ಮಾತ್ ನಿಮಗೆ ಎಲ್ಲಿಯಾದರೂ ನೋವು ಅಂತ ಅನಿಸಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಪ್ರೆಷರ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿ. ನೋವು ಅಂತ ಬಿಡಬೇಡಿ. ಓಕೆ, ಎರಡಾಯ್ತು. ಇದು ಫೀವರ್, ಜ್ವರ ಬಂದಾಗ ಎರಡು ತೋರು ಬೆರಳು, ವಾತ ಜಾಯಿಂಟ್ ಎಡಗೈಗೆ, ಬಲಗೈಗೆ ಪಿತ್ತ ಜಾಯಿಂಟ್. ಓಕೆ, ಥ್ಯಾಂಕ್ ಯು. ಈ ಮತ್ತೊಂದು ನೋಡ್ಕೊಳ್ಳಿ, ಕೆಲವು ಜನರಿಗೆ ವೀಕ್ ಇಮ್ಯುನಿಟಿ ಇರುತ್ತೆ, ಅಂದ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಸೊ ಎಸ್ಪೆಷಲಿ ಈಗ ಕೊರೋನಾ ದಿವಸದೊಳಗೆ ನಮ್ಮಲ್ಲಿ ನೆಗಡಿ ಕಂಡ್ರೆ, ಜ್ವರ ಬಂತು ಅಂದರೆ, ಕೆಮ್ಮು ಅಂತ ಅನಿಸಿದರೆ, ಇವಕ್ಕೆಲ್ಲದಕ್ಕೂ ಟ್ರೀಟ್ಮೆಂಟ್ ನಾನು ಹೇಳಿದೆ. ಜೊತೆಗೆ ಇಮ್ಯುನಿಟಿ ಕಡಿಮೆ ಇದ್ದಾಗಲೂ ಇವೆಲ್ಲ ಬರೋ ಚಾನ್ಸಸ್ ಜಾಸ್ತಿ, ವೈರಸ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ, ಹೌದಾ. ಸೊ ನಾವು ಇಮ್ಯುನಿಟಿ ಬೂಸ್ಟ್ ಮಾಡ್ಕೊಳ್ಬೇಕು, ಇಮ್ಯುನಿಟಿಯನ್ನು ಹೆಚ್ಚು ಮಾಡ್ಕೊಳ್ಬೇಕು. ವೆರಿ ಸಿಂಪಲ್ ಇದೆ ನೋಡಿ. ನಮ್ಮ ಬಲಗೈ, ಹೌದಾ, ಬಲಗೈಗೆ ಇದೇ ರೀತಿಯಾಗಿ ನಾವು ನೋಡಿ ಮೆಂತೆ ಪಟ್ಟಿಯನ್ನು ತೆಗೆದುಕೊಳ್ಬೇಕು. ಬಲಗೈ ಉಂಗುರ ಬೆರಳು, ಇದು ವಾತ ಜಾಯಿಂಟ್ ಅಂತ ಹೇಳಿದೆ, ಪಿತ್ತ ಜಾಯಿಂಟ್, ಕಫ್ ಜಾಯಿಂಟ್ಗೆ ಮೆಂತೆ ಪಟ್ಟಿಯನ್ನು ಉಂಗುರ ಬೆರಳಿನ ಕಫ್ ಜಾಯಿಂಟ್ಗೆ ಹಚ್ಚಬೇಕು. ಸ್ವಲ್ಪ ಆಗಾಗ ಇಮ್ಯುನಿಟಿ ಬೂಸ್ಟ್ ಮಾಡಬೇಕು, ಅಂದರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಬೇಕು. ಇದನ್ನು ಸಾಧ್ಯದಷ್ಟು ಏನು ಮಾಡಿ ಅಂತಂದ್ರೆ, ರಾತ್ರಿ ಹೊತ್ತು ಊಟ ಆದ ನಂತರ ಮಲಗುವ ಮುನ್ನ ಈಗ ನಾನೇನು ಹೇಳಿದೆ ಮೂರು, ನಿಮಗೆ ಇದ್ರೂ ಸರಿ ಇರದೇ ಇದ್ರೂ ಸರಿ ಹಚ್ಕೊಂಡ್ಬಿಡಿ. ಎಸ್ಪೆಷಲಿ ದಿಸ್ ಒನ್, ಇದನ್ನು ಬಿಡಬೇಡಿ ಯಾವುದೇ ಕಾರಣಕ್ಕೂ. ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು. ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ರೋಗ ನಿರೋಧಕ ಶಕ್ತಿಯ ಬಗ್ಗೆ ಹೇಳಿದ್ದೇನೆ, ಇದೊಂದು ನೋಡ್ಕೊಳ್ಳಿ, ಮಾಡ್ತಿರಲ್ಲ. ಸೊ ಇವತ್ತಿನ ದಿವಸ ನಾನು ಇವತ್ತು 3 ಕಾಯಿಲೆಗಳಿಗೆ ಹೇಳಿದೆ, ಅದನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ, ಸರಿಯಾಗಿ ದಿನಾಲು ಮಾಡಿ ನಿಮ್ಮ ಅಕ್ಕಪಕ್ಕದವ್ರಿಗೂ ತಿಳಿಸಿ. ಅದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಕಾಯಿಲೆಯೊಂದಿಗೆ ಈ ಒಂದು ಅಕ್ಯುಪ್ರೆಷರ್ ಚಿಕಿತ್ಸಾ ಪದ್ಧತಿಯ ಮುಖಾಂತರ ನಾನು ನಿಮ್ಮ ಹತ್ರ ಭೇಟಿ ಆಗ್ತೇನೆ. ಸೊ ನಮಸ್ಕಾರ.